ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಡೊಮೆಸ್ಟಿಕ್ ಆ್ಯಂಡ್ ಗ್ಲೋಬಲ್ ಅಫೇರ್ಸ್ ಚಾನೆಲ್. ನಾವು ಈ ದಿನ ಈ ವಿಡಿಯೋದಲ್ಲಿ 11 ಜನವರಿ 2023 ದ ಇಂದು ವಿಶ್ಲೇಷಣೆಯನ್ನು ಕನ್ನಡದಲ್ಲಿ ನೋಡೋಣ. ಸೊ ಮೊದಲನೇ ಆರ್ಟಿಕಲ್ ಶುರು ಮಾಡೋಕ್ಕಿಂತ ಮುಂಚೆ, ಇದು ಬಂದುಬಿಟ್ಟು 10 ಜನವರಿ 2023 MCQs ಆನ್ಸರ್ ಕೀಸ್ ಆಗಿದೆ. ಸೊ ನೀವಿನ್ನೂ ಆ ಕ್ವೆಶನ್ಸ್ನ ನೋಡಿಲ್ಲ ಅಂತಂದರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಕ್ವೆಶನ್ಸ್ನ ನೋಡ್ಕೊಳ್ಳಿ, ಆ ಕ್ವೆಶನ್ಸ್ಗೆ ಸರಿ ಉತ್ತರಗಳು ಇದಾಗಿದೆ. ಸೊ ಈ ದಿನದ ಮೊದಲ ಆರ್ಟಿಕಲ್, ನೋ ಚೇಂಜ್ ಇನ್ ಏರ್ ಕ್ವಾಲಿಟಿ ಇನ್ ಮೋಸ್ಟ್ ಸಿಟೀಸ್ ಅಂಡರ್ ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್. ಸೊ ನಾವು ಈ ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್ ಬಗ್ಗೆ ತಿಳಿದುಕೊಳ್ಳೋಣ. ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ 2024 ವೇಳೆಗೆ 20-30% ವಾಯುಮಾಲಿನ್ಯವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮನ್ನು ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್, ಫಾರೆಸ್ಟ್ ಆ್ಯಂಡ್ ಕ್ಲೈಮೇಟ್ ಚೇಂಜ್ ಅಂಡರೊಳಗಡೆ ಪ್ರಾರಂಭಿಸುತ್ತದೆ. ಸಿದ್ಧ ಪ್ರಾರಂಭವಾದ ವರ್ಷ ಬಂದುಬಿಟ್ಟು ಜನವರಿ 2019. ಸೊ ಕಾಲಮಿತಿಯ ಕಡಿತ ಗುರಿಯೊಂದಿಗೆ ವಾಯು ಗುಣಮಟ್ಟ ನಿರ್ವಹಣೆಗಾಗಿ ರಾಷ್ಟ್ರೀಯ ಚೌಕಟ್ಟನ್ನು ರೂಪಿಸಲು ಇದು ದೇಶದ ಮೊದಲ ಪ್ರಯತ್ನವಾಗಿದೆ. ಸೊ ಮುಂದಿನ 5 ವರ್ಷಗಳಲ್ಲಿ ಒರಟಾದ ಅಂದರೆ ಪಾರ್ಟಿಕ್ಯುಲೇಟ್ ಮ್ಯಾಟರ್ 10, ಇದರ ವ್ಯಾಸ ಬಂದುಬಿಟ್ಟು 10 µm ಆಗಿರುತ್ತದೆ, ಧೂಳಿನ ಕಣಗಳ ವ್ಯಾಸ. ಮತ್ತು ಸೂಕ್ಷ್ಮ ಕಣಗಳನ್ನು ನೋಡೋದಾದರೆ ಅದರ ವ್ಯಾಸ ಬಂದುಬಿಟ್ಟು 2.5 µm ಆಗಿರುತ್ತದೆ. ಈ ಸಾಂದ್ರತೆಯನ್ನು ಕನಿಷ್ಠ 20% ಅಂತೂ ಕಡಿತಗೊಳಿಸಲು ಇದು ಪ್ರಯತ್ನಿಸುತ್ತದೆ. ಹೋಲಿಕೆಗಾಗಿ 2017 ಮೂಲ ವರ್ಷವಾಗಿ ಪರಿಗಣಿಸಲಾಗಿದೆ. ಇದು ಇಂಪಾರ್ಟೆಂಟ್. ದ ಬೇಸ್ ಇಯರ್ ಯಾವುದು ತಗೊಂಡಿದ್ದಾರೆ ಏರ್ ಕ್ವಾಲಿಟಿನ ಮೆಷರ್ ಮಾಡೋದಕ್ಕೆ ಅಂತಂದರೆ 2017. ಯೋಜನೆಯು 23 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 102 ಸಾಧಿಸಿದ ನಗರಗಳನ್ನು ಒಳಗೊಂಡಿದೆ. ಇವುಗಳನ್ನು 2011 ಮತ್ತು 2015 ನಡುವಿನ ಸುತ್ತುವರಿದ ವಾಯು ಗುಣಮಟ್ಟದ ಡೇಟಾದ ಆಧಾರದ ಮೇಲೆ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಗುರುತಿಸುತ್ತದೆ. ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಈ ನಗರಗಳಾದ ವಾಯು ಗುಣಮಟ್ಟವನ್ನು ಈ ಇಯರ್ ಮಧ್ಯ ಡೇಟಾದ ಆಧಾರದ ಮೇಲೆ ಪರಿಗಣಿಸಲಾಗುತ್ತದೆ. ಸೊ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಬಗ್ಗೆ ನೋಡೋದಾದರೆ, ಇದು ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ ಕಾಯ್ದೆ 2010 ಅಡಿಯಲ್ಲಿ ಪರಿಸರ ಸಂರಕ್ಷಣೆ ಮತ್ತು ಅರಣ್ಯಗಳು ಮತ್ತು ಇತರ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಗೆ ಸಂಬಂಧಿಸಿದ ಪ್ರಕರಣಗಳ ಪರಿಣಾಮಕಾರಿ ಮತ್ತು ತ್ವರಿತ ವಿಲೇವಾರಿಗಾಗಿ ಸ್ಥಾಪಿಸಲಾದ ವಿಶೇಷ ಸಂಸ್ಥೆಯಾಗಿದೆ. ಇದು ಭಾರತದ ಸಾಂವಿಧಾನಿಕ ನಿಬಂಧನೆ Article 21 ರಿಂದ ಸ್ಫೂರ್ತಿ ಪಡೆಯುತ್ತದೆ. ಇದು ಭಾರತದ ನಾಗರಿಕರಿಗೆ ಆರೋಗ್ಯಕರ ಪರಿಸರ ಹಕ್ಕನ್ನು ಭರವಸೆ ನೀಡುತ್ತದೆ. ಮೂಲ ನ್ಯಾಯವ್ಯಾಪ್ತಿಯನ್ನು ನೋಡೋದಾದರೆ, ಇದು ಪರಿಸರಕ್ಕೆ ಸಂಬಂಧಿಸಿದ ಗಣನೀಯ ಪ್ರಶ್ನೆ ಮತ್ತು ನಿರ್ದಿಷ್ಟ ಚಟುವಟಿಕೆಯಿಂದಾಗಿ ಪರಿಸರಕ್ಕೆ ಹಾನಿ ವಿಷಯಗಳಿಗೆ ಸಂಬಂಧಿಸಿದೆ. ಇದು ನೈಸರ್ಗಿಕ ನ್ಯಾಯ ತತ್ವಗಳನ್ನು ಅನುಸರಿಸುತ್ತದೆ. ವೆರಿ ಇಂಪಾರ್ಟೆಂಟ್. ನಿಮ್ಮ ಪ್ರಿಲಿಮ್ಸಲ್ಲಿ ಒಂದ್ಸತಿ ಕೇಳಿದ್ರು, ಇದು ಸಿವಿಲ್ ಕೋಡನ್ನು ಫಾಲೋ ಮಾಡುತ್ತಾ ಅಥವಾ ಕ್ರಿಮಿನಲ್ ಕೋಡನ್ನು ಫಾಲೋ ಮಾಡುತ್ತಾ ಅಂತಂದರೆ, ಇದು ನೈಸರ್ಗಿಕ ನ್ಯಾಚುರಲ್ ಜಸ್ಟಿಸ್ ತತ್ವಗಳನ್ನು ಇದು ಫಾಲೋ ಮಾಡುತ್ತೆ. ಯಾವುದೇ ಸಿವಿಲ್ ಅಥವಾ ಕ್ರಿಮಿನಲ್ ತತ್ವಗಳನ್ನು ಇದು ಫಾಲೋ ಮಾಡಲ್ಲ. ಅರ್ಜಿಗಳು ಅಥವಾ ಮೇಲ್ಮನವಿಯನ್ನು ಸಲ್ಲಿಸಿದ 6 ತಿಂಗಳೊಳಗೆ ಅಂತಿಮವಾಗಿ ವಿಲೇವಾರಿ ಮಾಡಲು NGT ಕಡ್ಡಾಯವಾಗಿದೆ. NGTಯು 5 ಸಿಟ್ಟಿಂಗನ್ನು ಹೊಂದಿದೆ. ನವದೆಹಲಿಯಲ್ಲಿ ಪ್ರಧಾನ ಕುಳಿತುಕೊಳ್ಳುವ ಸ್ಥಳವಾಗಿದೆ ಮತ್ತು ಇತರ 4 ಬಂದುಬಿಟ್ಟು ಭೋಪಾಲ್, ಪುಣೆ, ಕೋಲ್ಕತ್ತಾ ಮತ್ತು ಚೆನ್ನೈ ಸ್ಥಾನಗಳಾಗಿವೆ. ಮುಂದಿನ ಆರ್ಟಿಕಲ್, ಸ್ಟಡಿ ಶೆಡ್ಸ್ ಲೈಟ್ ಆನ್ ಹೌ ಬ್ಲ್ಯಾಕ್ ಬಗ್ ಸರ್ವೈವ್ ಚಾಲೆಂಜಸ್. ಸೊ ಬ್ಲ್ಯಾಕ್ ಬಗ್ಗಳ ವಿಷಯವನ್ನು ತಿಳ್ಕೊಳ್ಳೋಣ, ಅಂದರೆ ಕೃಷ್ಣ ಮೃಗಗಳು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನ ಹೊಸ ಅಧ್ಯಯನದ ಪ್ರಕಾರ ಭಾರತದಲ್ಲಿ ಕೃಷ್ಣ ಮೃಗಗಳು ತಮ್ಮ ಉಳಿವಿಗಾಗಿ ನೈಸರ್ಗಿಕ ಮತ್ತು ಮಾನವ ಪ್ರೇರಿತ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಭಾರತದಾದ್ಯಂತ ಹುಲ್ಲುಗಾವಲು ಆವಾಸ ಸ್ಥಾನಗಳಲ್ಲಿ ಅಪಾರ ನಷ್ಟಗಳ ನಡುವೆಯೂ ಇತ್ತೀಚಿನ ಗತಕಾಲಕ್ಕೆ ಹೋಲಿಸಿದರೆ ಕೃಷ್ಣ ಮೃಗಗಳ ಸಂಖ್ಯೆಯಲ್ಲಿ ಹೆಚ್ಚುತ್ತಿರುವ ಪ್ರವೃತ್ತಿಯನ್ನು ದತ್ತಾಂಶವು ತೋರಿಸಿದೆ. ಸೊ ಇದು ಚಿತ್ರ ಬಂದುಬಿಟ್ಟು ಕೃಷ್ಣ ಮೃಗದು. ಬ್ಲ್ಯಾಕ್ ಬಗ್ಸ್ ಎಂದರೇನು? ಸೊ ಇದರ ಸೈಂಟಿಫಿಕ್ ನೇಮ್ ಬಂದುಬಿಟ್ಟು ಆ್ಯಂಟಿಲೋಪಾ ಸರ್ವಿಕಾರ್ಪಾ ಅಥವಾ ಇಂಡಿಯನ್ ಆ್ಯಂಟಿಲೋಪ್. ಭಾರತ ಮತ್ತು ನೇಪಾಳದಲ್ಲಿ ಇದು ಸ್ಥಳೀಯವಾದ ಹುಲ್ಲುಗಾವಲಲ್ಲಿ ಕಂಡುಬರುವ ಜಾತಿಯಾಗಿದೆ. ಇದು ಭಾರತದ ಪರ್ಯಾಯ ದ್ವೀಪದಾದ್ಯಂತ ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್, ತಮಿಳುನಾಡು, ಒರಿಸ್ಸಾ ಮತ್ತು ಇತರ ಪ್ರದೇಶಗಳಲ್ಲಿ ವ್ಯಾಪ್ತಿಯಾಗಿ ಹರಡಿದೆ. ಇದನ್ನು ಹುಲ್ಲುಗಾವಲಿನ ಸಾರಾಂಶವೆಂದು ಪರಿಗಣಿಸಲಾಗಿದೆ. ಕೃಷ್ಣ ಮೃಗವು ದಿನನಿತ್ಯದ ಹುಲ್ಲೆ, ಮುಖ್ಯವಾಗಿ ಹಗಲಿನಲ್ಲಿ ಸಕ್ರಿಯವಾಗಿರುತ್ತದೆ.
ಇದನ್ನು ಪಂಜಾಬ್, ಹರಿಯಾಣ, ಆಂಧ್ರ ಪ್ರದೇಶದ ರಾಜ್ಯ ಪ್ರಾಣಿ ಎಂದು ಘೋಷಿಸಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಆಂಧ್ರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬಿನ ಸ್ಟೇಟ್ ಅನಿಮಲ್ ಯಾವುದು ಅಂತಂದರೆ ಕೃಷ್ಣಮೃಗ. ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ನೋಡೋದಾದರೆ ಇದು ಹಿಂದೂ ಧರ್ಮದ ಶುದ್ಧತೆಯ ಸಂಕೇತವಾಗಿದೆ, ಏಕೆಂದರೆ ಅದರ ಚರ್ಮ ಮತ್ತು ಕೊಂಬುಗಳನ್ನು ಪವಿತ್ರ ವಸ್ತುಗಳೆಂದು ಪರಿಗಣಿಸಲಾಗುತ್ತದೆ. ಬೌದ್ಧ ಧರ್ಮಕ್ಕೆ ಇದು ಅದೃಷ್ಟದ ಸಂಕೇತವಾಗಿದೆ. ರಕ್ಷಣೆಯ ಸ್ಥಿತಿಯನ್ನು ನೋಡೋದಾದರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972 ಶೆಡ್ಯೂಲ್ 1 ಇದನ್ನು ಸೇರಿಸಲಾಗಿದೆ. IUCN ಕಡಿಮೆ ಕಾಳಜಿ ಮತ್ತು ಉಲ್ಲೇಖನಗಳು ಅನುಬಂಧ 3. ಇದರ ಬೆದರಿಕೆಗಳು ಏನೇನು ಅಂತ ನೋಡಿದರೆ ಆವಾಸಸ್ಥಾನ ವಿಘಟನೆ, ಅರಣ್ಯನಾಶ, ನೈಸರ್ಗಿಕ ವಿಕೋಪಗಳು, ಅಕ್ರಮ ಭೇಟಿ. ಇದರ ಸುರಕ್ಷಿತ ಅಥವಾ ಸಂರಕ್ಷಿತ ಪ್ರದೇಶಗಳನ್ನು ನೋಡೋದಾದರೆ ವೆಲವಾದರ್ ಬ್ಲ್ಯಾಕ್ಬಗ್ ಅಭಯಾರಣ್ಯ ಗುಜರಾತ್, ಪಾಯಿಂಟ್ ಕ್ಯಾಲಿಮೇರ್ ವನ್ಯಜೀವಿ ಅಭಯಾರಣ್ಯ ತಮಿಳುನಾಡು. 2017 ಉತ್ತರ ಪ್ರದೇಶ ರಾಜ್ಯ ಸರ್ಕಾರವು ಪ್ರಯಾಗರಾಜ್ ಬಳಿಯ ಟ್ರಾನ್ಸ್ ಯಮುನಾ ಬೆಲ್ಟ್ ಬ್ಲ್ಯಾಕ್ಬಗ್ ಕನ್ವೆನ್ಷನಲ್ ರಿಸರ್ವ್ ಅನ್ನು ಸ್ಥಾಪಿಸಲು ಯೋಜನೆಯನ್ನು ಅನುಮೋದಿಸಿತು. ಇದು ಕೃಷ್ಣಮೃಗಕ್ಕೆ ಮೀಸಲಾದ ಮೊದಲ ಸಂರಕ್ಷಣಾ ಮೀಸಲು. ವೆರಿ ವೆರಿ ಇಂಪಾರ್ಟೆಂಟ್, ದೇಶದಲ್ಲಿ ಕೃಷ್ಣಮೃಗಕ್ಕೆ ಸಂಬಂಧಿಸಿದ ಮೀಸಲಾದ ಮೊದಲ ಸಂರಕ್ಷಣಾ ಮೀಸಲು ಎಲ್ಲಿದೆ ಅಂತ ಕೇಳಿದರೆ ಅದು ಉತ್ತರ ಪ್ರದೇಶದಲ್ಲಿದೆ. ಮತ್ತು ತಾಲ್ ಚಾಪರ್ ಅಭಯಾರಣ್ಯ ರಾಜಸ್ಥಾನ, ಇದು 2020 ನಿಮಗೆ ಪ್ರಿಲಿಮ್ಸ್ UPSCಯಲ್ಲಿ ಕೇಳಲಾದಂಥ ಪ್ರಶ್ನೆ. ಕೆಳಗಿನ ಯಾವ ಸಂರಕ್ಷಿತ ಪ್ರದೇಶವು ಭಾರತೀಯ ಜೌಗು ಜಿಂಕೆಗಳು ಅಂದರೆ ಭಾರಸಿಂಗ ಉಪಜಾತಿಗಳ ಸಂರಕ್ಷಣೆಗೆ ವಾಸಿಯಾಗಿದೆ? ಅದು ಗಟ್ಟಿಯಾದ ನೆಲದ ಮೇಲೆ ಚೆನ್ನಾಗಿ ಬೆಳೆಯುತ್ತದೆ ಮತ್ತು ಪ್ರತ್ಯೇಕವಾಗಿ ಗ್ರಾಮಿನಿ ಓರಸ್ ಆಗಿದೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಆರ್ಟಿಕಲ್ ಬಂದುಬಿಟ್ಟು ಕನ್ನಡ ರೈಟರ್ ಸಾರಾ ಅಬೂಬಕರ್ ಪಾಸ್ ಅವೇ. ಸೊ ಪರ್ಸ್ನಾಲಿಟಿ, ಇಂಪಾರ್ಟೆಂಟ್ ಪರ್ಸ್ನಾಲಿಟಿಯಲ್ಲಿ ಸಾರಾ ಅಬೂಬಕರ್ ಬಗ್ಗೆ ತಿಳಿದುಕೊಳ್ಳೋಣ. ಸಾರಾ ಅಬೂಬಕರ್ ಜೂನ್ 30, 1936 ಕೇರಳದ ಕಾಸರಗೋಡಿನ ಚಂದ್ರಗಿರಿ ದಂಡೆಯ ಹಳ್ಳಿಯಲ್ಲಿ ಮಲಯಾಳಂ ಮಾತನಾಡುವ ಕುಟುಂಬದಲ್ಲಿ ವಕೀಲರಾದ ಪಿ ಅಹಮದ್ ಮತ್ತು ಜೈನಬಿ ದಂಪತಿಗಳಿಗೆ ಜನಿಸಿದರು. ಇವರ ಕೃತಿಗಳನ್ನು ನೋಡೋದಾದರೆ ಕಾದಂಬರಿಗಳು, ಚಂದ್ರಗಿರಿಯ ತೀರದಲ್ಲಿ, ಸಹನ, ವಜ್ರಗಳು, ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ಪ್ರವಾಹ ಸುಳಿ ಇದು ಸುಳಿಯಲ್ಲಿ ಸಿಕ್ಕವರ ಭಾಗ 2, ತಾಲ ಒಳೆದ ದೋಣಿ, ಪಂಜರ, ಇಳಿಜಾರು, ಕಾಣಿಕೆ. ಇವರ ಸಣ್ಣ ಕಥೆಗಳನ್ನು ನೋಡೋದಾದರೆ ಚಪ್ಪಲಿಗಳು, ಪಯಣ ಮತ್ತು ಇತರ ಕಥೆಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಕೆಡ್ಡ, ಸಮಯ, ಗಗನಸಗಿ. ಇವರ ಪ್ರವಾಸ ಕಥನವನ್ನು ನೋಡೋದಾದರೆ ಈಶಾರಾಮದ ಆಲದಲ್ಲಿ. ಮುಂದಿನ ಆರ್ಟಿಕಲ್ ಬಂದುಬಿಟ್ಟು ಕೊಲಿಜಿಯಂ ಸಿಸ್ಟಮ್ ಬಗ್ಗೆ ಇದೆ. ಸೊ ನಿಮ್ಮ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೊಲಿಜಿಯಂ ಸಿಸ್ಟಮ್ ಬಗ್ಗೆ ತಿಳಿದುಕೊಳ್ಳೋಣ. ಭಾರತೀಯ ಸಂವಿಧಾನದ 124 ಕ್ಲಾಸ್ 2 ಮತ್ತು 217 ವಿಧಿಗಳು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಗೆ ನ್ಯಾಯಾಧೀಶರ ನೇಮಕಾತಿಗೆ ಸಂಬಂಧಿಸಿದೆ. ಸೊ ಕೊಲಿಜಿಯನ್ಸ್ ವ್ಯವಸ್ಥೆ ಎಂದರೇನು ಮತ್ತು ಅದು ಹೇಗೆ ವಿಕಸನಗೊಂಡಿತು ಅನ್ನೋದನ್ನು ನೋಡೋಣ. ನ್ಯಾಯಾಧೀಶರ ನೇಮತಿಗಾಗಿ ಮತ್ತು ವರ್ಗಾವಣೆಯ ವ್ಯವಸ್ಥೆಯು ಸುಪ್ರೀಂ ಕೋರ್ಟ್ನ ಅಡಿಯಲ್ಲಿ ಬರುತ್ತದೆ ಹೊರತು ಅದು ಸಂಸತ್ತಿನ ಕಾಯ್ದೆಯಿಂದ ಅಥವಾ ಸಂವಿಧಾನದ ನಿಬಂಧನೆಗಳಿಗೆ ಒಳಗಾಗಿಲ್ಲ ಅನ್ನೋದನ್ನು ಕೊಲಿಜಿಯಂ ಸಿಸ್ಟಮ್ ಹೇಳುತ್ತೆ. ವ್ಯವಸ್ಥೆಯ ವಿಕಾಸವನ್ನು ನೋಡೋದಾದರೆ ಮೊದಲ ನ್ಯಾಯಾಧೀಶರ ಪ್ರಕರಣದಲ್ಲಿ 1981 ಹೀಗೆ ಹೇಳಲಾಗುತ್ತದೆ. ನ್ಯಾಯಾಂಗ ನೇಮಕಾತಿಗಳು ಮತ್ತು ವರ್ಗಾವಣೆಗಳ ಮೇಲಿನ CJA ಶಿಫಾರಸ್ಸಿನ ಪ್ರಾಮುಖ್ಯತೆಯನ್ನು ಸಮಗ್ರ ಕಾರಣಗಳಿಗಾಗಿ ನಿರಾಕರಿಸಬಹುದು ಎಂದು ಅದು ಘೋಷಿಸಿತು. ಈ ತೀರ್ಪು ಮುಂದಿನ 12 ನ್ಯಾಯಾಂಗ ನೇಮಕಾತಿಗಳಲ್ಲಿ ನ್ಯಾಯಾಂಗದ ಮೇಲೆ ಕಾರ್ಯನಿರ್ವಾಹಕ ಪ್ರಾಮುಖ್ಯತೆಯನ್ನು ನೀಡಿದೆ. ಎರಡನೇ ನ್ಯಾಯಾಧೀಶರ ಪ್ರಕರಣ 1993 ಈ ರೀತಿ ಹೇಳಲಾಗಿದೆ. ಸುಪ್ರೀಂ ಕೋರ್ಟ್ ಕೊಲಿಜಿಯಂ ವ್ಯವಸ್ಥೆಯನ್ನು ಪರಿಚಯಿಸಿತು. ಸಮಾಲೋಚನೆ ಎಂದರೆ ನಿಜವಾಗಿಯೂ ಸಮ್ಮತಿ ಎಂದರ್ಥ. ಸೊ ನಿಮ್ಮ ಪ್ರಿಲಿಮ್ಸಲ್ಲಿ ಕೊಲಿಜಿಯಂ ವ್ಯವಸ್ಥೆಯನ್ನು ಪರಿಚಯಿಸಿದ ಯಾವ ನ್ಯಾಯಾಧೀಶದ ಪ್ರಕರಣ ಅಂತ ಕೇಳಿದರೆ ಅದು ಎರಡನೇ ನ್ಯಾಯಾಧೀಶರ ಪ್ರಕರಣ 1993. ಇದು CJA ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರ ವೈಯಕ್ತಿಕ ಅಭಿಪ್ರಾಯವಲ್ಲ, ಆದರೆ ಸುಪ್ರೀಂ ಕೋರ್ಟ್ನಲ್ಲಿನ ಇಬ್ಬರ ನ್ಯಾಯಾಧೀಶರೊಂದಿಗೆ ಸಮಾಲೋಚಿಸಿ ರಚಿಸಲಾದ ಸಾಂಸ್ಥಿಕ ಅಭಿಪ್ರಾಯವಾಗಿದೆ ಎಂದು ಇದು ಸೇರಿಸಿದೆ. ಮೂರನೇ ನ್ಯಾಯಾಧೀಶರ ಪ್ರಕರಣ 1998 ರಾಷ್ಟ್ರಪತಿಗಳ ಉಲ್ಲೇಖನದ ಮೇಲೆ ಸುಪ್ರೀಂ ಕೋರ್ಟ್
ಆರ್ಟಿಕಲ್ 143 ಸಿಜೆ ಮತ್ತು ಅವರ ನಾಲ್ವರು ಹಿರಿಯ ಸಹೋದ್ಯೋಗಿಗಳು ಒಳಗೊಂಡ 5 ಸದಸ್ಯರ ಸಂಸ್ಥೆಗೆ ಕೊಲಿಜಿಯಂ ಎಂದು ವಿಸ್ತರಿಸುತ್ತದೆ. ಸೊ ಕೊಲಿಜಿಯಂ ಸಿಸ್ಟಮ್ನ ಇಂಟ್ರೊಡ್ಯೂಸ್ ಮಾಡಿದ ಕೇಸ್ ಬಂದುಬಿಟ್ಟು 2ನೇ ನ್ಯಾಯಾಧೀಶರ ಪ್ರಕರಣ 1993. ಅದನ್ನು 5 ಜಡ್ಜ್, ಟೋಟಲ್ 5 ಮೆಂಬರ್ಸ್ ಇರ್ತಾರೆ, ಅದರಲ್ಲಿ ಒಬ್ಬರು ಸಿ ಜೆ ಆಗಿರ್ತಾರೆ, ಇನ್ನು 4 ಹಿರಿಯ ಸಹೋದ್ಯೋಗಿಗಳಾಗಿರ್ತಾರೆ. ಇದನ್ನು ಸಿ ಜೆಯನ್ನು 5 ಪರ್ಸನ್ಸ್ ಇರುವ ಹಾಗೆ ಎಕ್ಸ್ಟೆಂಡ್ ಮಾಡಿದ ಕೇಸ್ ಯಾವುದು ಅಂತ ಕೇಳಿದರೆ ಅದು 3ನೇ ನ್ಯಾಯಾಧೀಶರ ಪ್ರಕರಣ 1998. ಕೊಲಿಜಿಯಂ ವ್ಯವಸ್ಥೆಯ ಮುಖ್ಯಸ್ಥರು ಯಾರಾಗಿರುತ್ತಾರೆ ಅನ್ನೋದನ್ನು ನೋಡೋದಾದರೆ, ಸುಪ್ರೀಂ ಕೋರ್ಟಿನ ಕೊಲಿಜಿಯಂನನ್ನು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ನೇತೃತ್ವದಲ್ಲಿ ಮತ್ತು ನ್ಯಾಯಾಲಯದ ಇತರ 4 ಹಿರಿಯ ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ. ಹೈಕೋರ್ಟ್ ಕೊಲಿಜಿಯಂನನ್ನು ನೋಡೋದಾದರೆ ಅದು ಹಾಲಿ ಮುಖ್ಯ ನ್ಯಾಯಮೂರ್ತಿಗಳು ಮತ್ತು ಆ ನ್ಯಾಯಾಲಯದ 2 ಹಿರಿಯ ನ್ಯಾಯಾಧೀಶರನ್ನು ಒಳಗೊಂಡಿರುತ್ತದೆ. ಉನ್ನತ ನ್ಯಾಯಾಂಗದ ನ್ಯಾಯಾಧೀಶರನ್ನು ಕೊಲಿಜಿಯಂ ವ್ಯವಸ್ಥೆಯ ಮೂಲಕ ಮಾತ್ರ ನೇಮಕಾತಿ ಮಾಡಲಾಗುತ್ತದೆ ಮತ್ತು ಕೊಲಿಜಿಯಂನಿಂದ ಹೆಸರುಗಳನ್ನು ನಿರ್ಧರಿಸಿದ ನಂತರವೇ ಸರ್ಕಾರದ ಪಾತ್ರವಿದೆ. ನ್ಯಾಯಾಂಗ ನೇಮಕಾತಿಯ ಕಾರ್ಯವಿಧಾನಗಳು ಯಾವುವು ಅಂತ ನೋಡೋದಾದರೆ, ಸಿಜೆಐಗೆ ಸಂಬಂಧಿಸಿದಂತೆ ಭಾರತದ ರಾಷ್ಟ್ರಪತಿಗಳು ಸಿಜೆಐ ಮತ್ತು ಇತರ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ನೇಮಿಸುತ್ತಾರೆ. ಸಿಜೆಐಗೆ ಸಂಬಂಧಿಸಿದಂತೆ ಹೊರಹೋಗುವ ಸಿಜೆ ಅವರ ಉತ್ತರಾಧಿಕಾರಿಯನ್ನು ಶಿಫಾರಸು ಮಾಡುತ್ತಾರೆ. ಪ್ರಾಯೋಗಿಕವಾಗಿ ಇದು 1970ರ ದಶಕದ ಸೂಪರ್ ಸೆಷನ್ ವಿವಾದದಿಂದಲೂ ಕಟ್ಟುನಿಟ್ಟಾಗಿ ಹಿರಿತನದಿಂದ ಬಂದಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ನ ಇತರ ನ್ಯಾಯಾಧೀಶರಿಗೆ ಸಿಜೆ ಅವರು ಪ್ರಸ್ತಾವನೆಯನ್ನು ಪ್ರಾರಂಭಿಸುತ್ತಾರೆ. ಸಿಜೆ ಅವರು ಕೊಲಿಜಿಯಂನ ಉಳಿದ ಸದಸ್ಯರನ್ನು ಮತ್ತು ಶಿಫಾರಸು ಮಾಡಿದ ವ್ಯಕ್ತಿಗೆ ಸೇರಿದ ಹೈಕೋರ್ಟ್ನಿಂದ ಬಂದಿರುವ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರನ್ನು ಸಂಪರ್ಕಿಸುತ್ತಾರೆ. ಸಲಹೆಗಾರರು ತಮ್ಮ ಅಭಿಪ್ರಾಯಗಳನ್ನು ಬರವಣಿಗೆಯಲ್ಲಿ ದಾಖಲಿಸಬೇಕು ಮತ್ತು ಅದು ಕಡತದ ಭಾಗವಾಗಿರಬೇಕು. ಕೊಲಿಜಿಯಂ ಶಿಫಾರಸನ್ನು ಕಾನೂನು ಸಚಿವರಿಗೆ ಕಳಿಸಲಾಗುತ್ತದೆ. ಅವರು ರಾಷ್ಟ್ರಪತಿಗಳಿಗೆ ಸಲಹೆ ನೀಡಲು ಪ್ರಧಾನಿಗೆ ಕಳಿಸುತ್ತಾರೆ. ಸೊ ಈ ಕೊಲಿಜಿಯಂ ಸಿಸ್ಟಮ್ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡೋದಾದರೆ, ಸಿಜೆಐ ಮತ್ತು 2 ಹಿರಿಯ ನ್ಯಾಯಾಧೀಶರನ್ನು ಒಳಗೊಂಡ ಕೊಲಿಜಿಯಂನಿಂದ ಹೈಕೋರ್ಟ್ ನ್ಯಾಯಾಧೀಶರನ್ನು ಶಿಫಾರಸು ಮಾಡಲಾಗುತ್ತದೆ. ಆದಾಗ್ಯೂ ಈ ಪ್ರಸ್ತಾಪವನ್ನು ಉಚ್ಚ ನ್ಯಾಯಾಲಯದ ಹೊರಹೋಗುವ ಮುಖ್ಯ ನ್ಯಾಯಾಧೀಶರು 2 ಹಿರಿಯ ಅತ್ಯಂತ ಸಹೋದ್ಯೋಗಗಳೊಂದಿಗೆ ಸಮಾಲೋಚಿಸುವ ಮೂಲಕ ಪ್ರಾರಂಭಿಸುತ್ತಾರೆ. ಶಿಫಾರಸನ್ನು ಮುಖ್ಯಮಂತ್ರಿಗೆ ಕಳಿಸಲಾಗಿದ್ದು ಅವರು ಪ್ರಸ್ತಾವನೆಯನ್ನು ಕೇಂದ್ರ ಕಾನೂನು ಸಚಿವರಿಗೆ ಕಳಿಸಲು ರಾಜ್ಯಪಾಲರಿಗೆ ಸಲಹೆ ನೀಡುತ್ತಾರೆ. ನೇಮಕಾತಿ ವ್ಯವಸ್ಥೆಯನ್ನು ಸುಧಾರಿಸುವ ಪ್ರಯತ್ನಗಳು ಯಾವಾಗಿದ್ದು ಅಂತಂದರೆ, ರಾಷ್ಟ್ರೀಯ ನ್ಯಾಯಾಂಗ ನೇಮಕಾತಿ ಆಯೋಗ ಎನ್ಜಾಕ್ ಅಂತ ನಾವೇನು ಹೇಳ್ತೀವಿ, ನ್ಯಾಷನಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಷನನ್ನು 99ನೇ ತಿದ್ದುಪಡಿ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ 2014ರ ಮೂಲಕ ಬದಲಾಯಿಸಬೇಕು ಅನ್ನೋ ಒಂದು ಪ್ರಯತ್ನ ಆಗಿತ್ತು. ಆದರೆ 2015ರಲ್ಲಿ ನ್ಯಾಯಾಲಯವು ನ್ಯಾಯಾಂಗದ ಸ್ವಾತಂತ್ರ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತದೆ ಎಂಬ ಕಾರಣಕ್ಕೆ ಈ ಅಮೆಂಡ್ಮೆಂಟನ್ನು ತಳ್ಳಿಹಾಕಿತ್ತು. ಇದು ಬಂದುಬಿಟ್ಟು ಕೊಲಿಜಿಯನ್ ಸಿಸ್ಟಮ್ ಬಗ್ಗೆ. ಮುಂದಿನ ಆರ್ಟಿಕಲನ್ನು ನೋಡೋಣ. ಕಾನ್ಸ್ಟಿಟ್ಯೂಷನ್ ಬೆಂಚ್ ಟು ಟೇಕ್ ಅ ಸೆಕ್ಷನ್ 6A ಆಫ್ ಸಿಟಿಜನ್ಶಿಪ್ ಆ್ಯಕ್ಟ್ ಫಾರ್ ಪ್ರಿಲಿಮಿನರಿ ಡಿಟರ್ಮಿನೇಷನ್. ಪೌರತ್ವ ಕಾಯ್ದೆ 1955ರ ಸೆಕ್ಷನ್ 6A ಏನು ಹೇಳುತ್ತದೆ ಅಂತಂದರೆ, ಇತ್ತೀಚೆಗೆ ಭಾರತದ ಮುಖ್ಯ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ನೇತೃತ್ವದ ಸಂವಿಧಾನ ಪೀಠವು ಪೌರತ್ವ ಕಾಯ್ದೆ 1956ರ ಸೆಕ್ಷನ್ಸ್ 6A ಯಾವುದೇ ಸಂವಿಧಾನಿಕ ದೌರ್ಬಲ್ಯದಿಂದ ಬಳಲುತ್ತಿದೆ ಎಂಬುದನ್ನು ಪ್ರಾಥಮಿಕ ನಿರ್ಣಯಕ್ಕಾಗಿ ಮೊದಲು ತೆಗೆದುಕೊಳ್ಳುತ್ತದೆ ಎಂದು ಹೇಳಿದೆ. ಸೆಕ್ಷನ್ 6A ಎಂಬುದು 1955ರ ಕಾಯ್ದೆಗೆ ವಿಶೇಷ ನಿಬಂಧನೆಯಾಗಿದ್ದು, ಆಗಸ್ಟ್ 15 1985ರಂದು ಸಹಿ ಮಾಡಿದ ಅಸ್ಸಾಂ ಒಪ್ಪಂದ ಎಂಬ ಮೆಮೊರ್ಯಾಂಡಮ್ ಆಫ್ ಸೆಟಲ್ಮೆಂಟ್ನ ಮುಂದುವರಿಕೆಗೆ ಸೇರಿಸಲಾಯಿತು. ಈ ಒಪ್ಪಂದವು ಕೇಂದ್ರ, ಅಸ್ಸಾಂ ಸರ್ಕಾರ ಮತ್ತು ಆಲ್ ಅಸ್ಸಾಂ ಸ್ಟೂಡೆಂಟ್ ಯೂನಿಯನ್ ನಡುವಿನ ತ್ರಿಪಕ್ಷೀಯ ಒಪ್ಪಂದವಾಯಿತು ಮತ್ತು ರಾಜ್ಯದಲ್ಲಿ ಗ್ರಹಿಸಿದ ಜನಸಂಖ್ಯಾ ಬದಲಾವಣೆ ಮತ್ತು ಹೊರಗಿನವರ ವಿರುದ್ಧ ವರ್ಷಗಳ ಪ್ರತಿಭಟನೆಯ ನಂತರ ಬಂದಿತ್ತು. ಸೊ ವಿಭಾಗ 6A ಬಗ್ಗೆ ತಿಳಿದುಕೊಳ್ಳೋಣ. ಜನವರಿ 1, 1966 ಮತ್ತು ಮಾರ್ಚ್ 25, 1971ರ ನಡುವೆ ಪ್ರವೇಶಿಸಿದ ಮತ್ತು ರಾಜ್ಯದಲ್ಲಿ ನೆಲೆಸಿರುವವರ ವಿದೇಶಿಯರೆಂದು ಪತ್ತೆಯಾದ ನಂತರ ನೋಂದಾಯಿಸಲು ಅನುಮತಿಸುವ ಮೂಲಕ ಅಸ್ಸಾಂಗೆ ವಿಶೇಷ ನಿಬಂಧನೆಯನ್ನು ರಚಿಸಲಾಗಿದೆ.
ನೋಂದಣಿಯ ನಂತರ ಅಂತಹ ವ್ಯಕ್ತಿಯು ಭಾರತದ ಪ್ರಜೆಯಂತೆ ಅದೇ ಹಕ್ಕುಗಳನ್ನು ಮತ್ತು ಕಟ್ಟುಪಾಡುಗಳನ್ನು ಹೊಂದಿರುತ್ತಾನೆ. ಆದರೆ 10 ವರ್ಷಗಳ ಅವಧಿಗೆ ಯಾವುದೇ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲು ಅರ್ಹತೆ ಹೊಂದಿರುವುದಿಲ್ಲ. ಜನವರಿ 1, 1966 ಮೊದಲು ಅಸ್ಸಾಂಗೆ ಪ್ರವೇಶಿಸಿದ ಮತ್ತು ರಾಜ್ಯದಲ್ಲಿ ಸಾಮಾನ್ಯವಾಗಿ ವಾಸಿಸುವ ವಿದೇಶಿಗರು ಮತದಾನದ ಹಕ್ಕು ಸೇರಿದಂತೆ ಭಾರತೀಯ ನಾಗರಿಕ ಎಲ್ಲ ಹಕ್ಕುಗಳನ್ನು ಮತ್ತು ಕಟ್ಟುಪಾಡುಗಳನ್ನು ಹೊಂದಿರುತ್ತಾರೆ. ಅಂದರೆ ಇಲ್ಲಿ ಟೈಮ್ ಲೈನ್ ಬಂದುಬಿಟ್ಟು ಜನವರಿ 1, 1966 ಮಾರ್ಚ್ 25, 1971 ಟೈಮ್ಲೈನ್ನ ಕೊಟ್ಟಿದ್ದಾರೆ. ಸೊ ಈ ಒಪ್ಪಂದ, ಈ ಸೆಕ್ಷನ್ ಏನಿರುತ್ತೆ, ಅದು ಸಿಟಿಸನ್ಶಿಪ್ ಆ್ಯಕ್ಟ್ 1955 ಒಳಗಡೆ ಒಂದು ತ್ರಿಪಕ್ಷೀಯ ಒಪ್ಪಂದವಾಗಿ ಇದನ್ನು ಆ್ಯಡ್ ಮಾಡಲಾಗುತ್ತದೆ. ಸೊ ಇದು ಇಷ್ಟು ಈ ಆರ್ಟಿಕಲಿಂದ ತಿಳಿದುಕೊಳ್ಳಬೇಕಾದಂಥ ವಿಷಯ. ಮುಂದಿನ ಆರ್ಟಿಕಲ್ ಬಂದುಬಿಟ್ಟು ರಾಹುಲ್ ವಿಸಿಟ್ಸ್ ದ ಗೋಲ್ಡನ್ ಟೆಂಪಲ್, ಎಸ್ ಎ ಡಿ ಆಸ್ಕ್ ಹಿಮ್ ಟು ಕ್ಲಾರಿಫೈ ಹಿಸ್ ವ್ಯೂ ಆನ್ ಬ್ಲೂ ಸ್ಟಾರ್ 1984 ರಯೋಟ್ಸ್. ಸೊ ಬ್ಲೂ ಸ್ಟಾರ್ ಆಪರೇಷನ್ ಬಗ್ಗೆ ತಿಳಿದುಕೊಳ್ಳೋಣ. ಜೂನ್ 5, 1984 ಅಮೃತಸರ್ ಗೋಲ್ಡನ್ ಟೆಂಪಲ್ ಒಳಗಡೆ ಅಡಗಿರುವ ಪ್ರತ್ಯೇಕವಾದಿಗಳನ್ನು ತೆಗೆದುಹಾಕಲು ಭಾರತೀಯ ಮಿಲಿಟರಿ ಕಾರ್ಯಾಚರಣೆಯನ್ನು ಬ್ಲೂ ಸ್ಟಾರ್ ಆಪರೇಷನ್ ಎಂದು ಕರೆಯುತ್ತಾರೆ. ಸೊ ಈ ಕಾರ್ಯಾಚರಣೆಗೆ ಒಂದು ಕೋಡ್ ನೇಮನ್ನು ಇಡ್ತಾರೆ, ಆ ಹೆಸರು ಬಂದುಬಿಟ್ಟು ಆಪರೇಷನ್ ಬ್ಲೂ ಸ್ಟಾರ್. ಸೊ ಈ ಕಾರ್ಯಾಚರಣೆ ನಡೆಯುವಾಗ ಪ್ರಧಾನಮಂತ್ರಿ ಯಾರಾಗಿದ್ದರು ಅಂತ ಕೇಳಿದರೆ ಅದು ಇಂದಿರಾ ಗಾಂಧಿ. ಸೊ ಅಮೃತಸರದ ಗೋಲ್ಡನ್ ಟೆಂಪಲ್ಗೆ ಇನ್ನೊಂದು ಹೆಸರು ಬಂದುಬಿಟ್ಟು ಹರ್ಮಂದಿರ್ ಸಾಹೇಬ್ ಕಾಂಪ್ಲೆಕ್ಸ್, ನೆನಪಿನಲ್ಲಿಡಿ. ಸೊ ಸಿಖ್ ಉಗ್ರಗಾಮಿ ಧಾರ್ಮಿಕ ನಾಯಕ ಜನರಲ್ ಸಿಂಗ್ ಭಿಂದ್ರನ್ ವಾಲೆ ಮತ್ತು ಅವರ ಶಸ್ತ್ರಸಜ್ಜಿತ ಅನುಯಾಯಿಗಳನ್ನು ಓಡಿಸಲು ಭಾರತೀಯ ಸೇನೆಯು ದೇವಾಲಯದ ಆವರಣವನ್ನು ಪ್ರವೇಶಿಸಿತು. ಕಾರ್ಯಾಚರಣೆಯು 2 ಘಟ್ಟಗಳಲ್ಲಿ ಹೊಂದಿತ್ತು, ಒಂದು ಆಪರೇಷನ್ ಮೆಟಲ್ ಅಂತ ಮತ್ತು ಆಪರೇಷನ್ ಶಾಪ್ ಅಂತ. ಸೊ ಆಪರೇಷನ್ ಮೆಟಲ್ ಇದು ದೇವಾಲಯದ ಸಂಕೀರ್ಣದ ಮೇಲಿನ ಆಕ್ರಮಣ ಮತ್ತು ರಾಜ್ಯದ ಗ್ರಾಮಾಂತರಕ್ಕೆ ಸೀಮಿತವಾಗಿದ್ದ ಆಪರೇಷನ್ ಶಾಪ್. ಈ ಕಾರ್ಯಾಚರಣೆಯು ಖಲಿಸ್ತಾನಿ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಲು ಸಹಾಯ ಮಾಡಿತ್ತು. ವೆರಿ ವೆರಿ ಇಂಪಾರ್ಟೆಂಟ್, ನಿಮ್ಮ ನೋಟಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ಖಲಿಸ್ತಾನಿ ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಲು ಯಾವ ಕಾರ್ಯಾಚರಣೆ ಸಹಾಯ ಮಾಡಿತ್ತು ಅಂತಂದರೆ ಅದು ಆಪರೇಷನ್ ಬ್ಲೂ ಸ್ಟಾರ್. ಹಿನ್ನೆಲೆಯನ್ನು ನೋಡೋದಾದರೆ ಜರ್ನಲ್ ಸಿಂಗ್ ಬೃಂದನ್ ವಾಲೆ ಭಾರತ ಸರ್ಕಾರವು ಅನಂತ್ಪುರ್ ನಿರ್ಣಯವನ್ನು ಅಂಗೀಕರಿಸಬೇಕೆಂದು ಬಯಸಿದ್ದರು ಮತ್ತು ಆ ಮೂಲಕ ಸಿಖ್ಖರಿಗೆ ಪ್ರತ್ಯೇಕ ಖಲಿಸ್ತಾನ್ ರಾಜ್ಯವನ್ನು ರಚಿಸಬೇಕಂತ ಅವರು ಡಿಮ್ಯಾಂಡ್ ಇಟ್ಟಿದ್ದರು. ಸೊ 1982 ಸಿಖ್ ಧರ್ಮದ ಈ ಮೂಲಭೂತ ನಾಯಕನು ತನ್ನ ಉದ್ದೇಶಕ್ಕಾಗಿ ಸಾಕಷ್ಟು ಬೆಂಬಲವನ್ನು ಗಳಿಸಲು ನಿರ್ವಹಿಸುತ್ತಿದ್ದನು ಮತ್ತು 1983 ಮಧ್ಯದ ವೇಳೆಗೆ ಗೋಲ್ಡನ್ ಟೆಂಪಲ್ ಸಂಕೀರ್ಣದೊಳಗೆ ಮದ್ದುಗುಂಡುಗಳು ಮತ್ತು ಅವನ ಅನುಯಾಯಿಗಳೊಂದಿಗೆ ನೆಲೆಯನ್ನು ಸ್ಥಾಪಿಸಿದನು. ಆದ್ದರಿಂದ ಬೃಂದನ್ ವಾಲೆ ಮತ್ತು ಅದರ ಬೇಡಿಕೆಗಳನ್ನು ತಡೆದುಹಾಕುವ ಉದ್ದೇಶದಿಂದ 1984 ಜೂನ್ 1 ರಿಂದ ಜೂನ್ 6 ರವರೆಗೆ ನಡೆದ ಬ್ಲೂ ಸ್ಟಾರ್ ಆಪರೇಷನನ್ನು ಪ್ರಾರಂಭಿಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಬೃಂದನ್ ವಾಲೆ ಸಾವಿಗೆ ಕಾರಣವಾಯಿತು. ಆಪರೇಷನ್ ಬ್ಲೂ ಸ್ಟಾರ್ ನಂತರದ ಕೆಲವು ತಿಂಗಳುಗಳ ನಂತರ ಇಂದಿರಾ ಗಾಂಧಿಯವರ ಸಿಖ್ ಅಂಗರಕ್ಷಕನಿಂದ ಹತ್ಯೆಯಾದರು. ನಂತರ ದೆಹಲಿಯಲ್ಲಿ ತೀವ್ರವಾದ ಸಿಖ್ ವಿರೋಧಿ ದಂಗೆಗಳು ನಡೆದವು. ಸೊ ಇದು ಈ ದಿನದ ಆರ್ಟಿಕಲ್ ಆಗಿತ್ತು. ಸೊ ಮತ್ತೆ ಇನ್ನೊಂದ್ಸತಿ ವಿಡಿಯೋನ ನೋಡಿಕೊಂಡು ರಿವೈಸ್ ಮಾಡ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ. ಆಲ್ ದ ವೆರಿ ಬೆಸ್ಟ್, ಸ್ಟಡಿ ವೆಲ್. ಸೊ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್, ಟೇಕ್ ಕೇರ್.